ಹಾಯ್ ಹಲೋ ನಮಸ್ತೆ ಪ್ರಿಯ ವೀಕ್ಷಕರೇ, ವೆಲ್ಕಮ್ ಬ್ಯಾಕ್ ಟು ಸರ್ವಿಸ್ DIY ಡೂ ಇಟ್ ಯುವರ್ ಸೆಲ್ಫ್. ನಾನು ನಿಮ್ಮ ಅಚ್ಚುಮೆಚ್ಚಿನ ಕನ್ನಡತಿ ಸಾವಿತ್ರಿ ಸದಾವರ್ತಿ. ನಿಮಗೆಲ್ಲ ತಿಳಿದಿರೋ ಹಾಗೆ ನಮ್ಮ ಚಾನಲ್ ಅಲ್ಲಿ ನಾನು ವಿಂಟರ್ ಟಿಪ್ಸ್ ನ ಕೊಡ್ತಾ ಬಂದಿದ್ದೀನಿ. ಹಾಗೆ ಇವತ್ತಿನ ಸ್ಪೆಷಲ್ ವಿಂಟರ್ ಟಿಪ್ ಏನಪ್ಪಾ ಅಂದ್ರೆ ಕೆಮ್ಮು. ಕೆಮ್ಮಿಂದ ತುಂಬಾ ಜನ ಸಫರ್ ಆಗ್ತಿರ್ತೀರಾ. ಇದಕ್ಕೆ ಪುಟ್ಟದಾದ ಚಿಕ್ಕದಾದ 4 ಮನೆ ಮದ್ದನ್ನ ಕೊಡ್ಲಿಕ್ಕೆ ಬಂದಿದ್ದೀನಿ. ಏನಪ್ಪಾ ಅಂದ್ರೆ ಫಸ್ಟ್ ಒನ್, ನಮ್ಮ ಮನೆಯಲ್ಲಿ ತುಳಸಿ ಇರುತ್ತೆ. ತುಳಸಿಯಿಂದ ತುಂಬಾ ಆರೋಗ್ಯಕರ ಬೆನಿಫಿಟ್ಸ್ ನಮಗೆ ಇದೆ. ಅದರಲ್ಲೂ ಕೆಮ್ಮಿಗೆ ಸಂಬಂಧಪಟ್ಟದ್ದು ಒಂದಿದೆ. ಏನಪ್ಪಾ ಅಂತಂದ್ರೆ, ನಾವು 1 ಲೀಟರ್ ನೀರಿಗೆ 4 ರಿಂದ 5 ದಳ ತುಳಸಿ, ಸ್ವಲ್ಪ ದೊಡ್ಡ ಸೈಜ್ ಇಂದು, ಹಾಗೆ 2 ಲವಂಗ ನೀರಲ್ಲೇ ಹಾಕಿ ಚೆನ್ನಾಗಿ ಕುದಿಯೋದ್ರಿಂದ ಅದು ತುಳಸಿಯ ಕಂಟೆಂಟ್ ನೀರಲ್ಲಿ ಬಿಟ್ಕೊಳ್ಳುತ್ತೆ. ತದನಂತರ ದೊಡ್ಡವರಾಗಿರ್ಬೋದು ಮಕ್ಕಳಾಗಿರ್ಬೋದು ಅದೇ ನೀರನ್ನ ಸೇವಿಸೋದ್ರಿಂದ ಕೆಮ್ಮು ಕ್ರಮೇಣವಾಗಿ ಕಮ್ಮಿ ಆಗ್ತಾ ಬರುತ್ತೆ. ಟಿಪ್ ನಂಬರ್ 2, ದಪ್ಪ ಎಲೆ ಅಂತ ಬರುತ್ತೆ, ಅದನ್ನಾದ್ರೂ ತಗೋಬಹುದು, ಅಥವಾ ತುಳಸಿ ದಳ. ಇದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪು ತಗೊಂಡು ನಾವು ಅದ್ರ ಜೊತೆಗೆ ಸೇವಿಸೋದ್ರಿಂದ ತುಂಬಾ ಕೆಮ್ತಾ ಇದ್ರೆ ಆಗ ಅದು ರಿಲೀಫ್ ಆಗುತ್ತೆ. ಇದನ್ನ ಬಳಸಿ ನೋಡಿ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಟಿಪ್ ನಂಬರ್ 3, ಫಸ್ಟ್ ಲವಂಗ ಶಾಲೆ ಫ್ರೈ ಮಾಡ್ಕೊಂಡು ಪುಡಿ ಮಾಡಿ ಇಟ್ಕೊಂಡ್ಬಿಡಿ. ಹಾಗೆ ದೊಡ್ಡವ್ರಿಗಾದ್ರೆ 1 ಟೇಬಲ್ ಸ್ಪೂನ್, ಚಿಕ್ಕವ್ರಿಗಾದ್ರೆ 1/2 ಟೇಬಲ್ ಸ್ಪೂನ್ ಜೇನುತುಪ್ಪನ ಬೆಳಗ್ಗೆ ಒಂದ್ಸತಿ, ರಾತ್ರಿ ಒಂದ್ಸತಿ ಜೇನುತುಪ್ಪದ ಜೊತೆಗೆ ಸ್ವಲ್ಪ ಲವಂಗದ ಪುಡಿ ಅದನ್ನ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಬೆಳಗ್ಗೆ ಮತ್ತೆ ರಾತ್ರಿ ಸೇವಿಸೋದ್ರಿಂದ ನಿಮ್ಮ ಕೆಮ್ಮು ಕ್ರಮೇಣವಾಗಿ ಕಮ್ಮಿ ಆಗ್ತಾ ಬರುತ್ತೆ. ಯಾವುದೇ ತರ ತೊಂದರೆ ಆಗೋದಿಲ್ಲ, ಗಂಟಲು ಆರಾಮಾಗಿ ಇರುತ್ತೆ. ಟಿಪ್ ನಂಬರ್ 4, ಸ್ವಲ್ಪ ಉಗುರು ಬೆಚ್ಚಗಿನ ಕೊಬ್ಬರೆಣ್ಣೆಯಲ್ಲಿ ಸ್ವಲ್ಪನೇ ವಿಕ್ಸ್ ನ ಮಿಕ್ಸ್ ಮಾಡಿಬಿಟ್ಟು ನಾವು ಅದನ್ನ ನಮ್ಮ ದೇಹಕ್ಕೆ ಕತ್ತಿಗೆ, ಮುಂದ್ಗಡೆ, ಹಿಂದೆ, ತಲೆಗೆ ಹಚ್ಚೋದ್ರಿಂದ ರಿಲೀಫ್ ಸಿಗುತ್ತೆ. ಹಾಗೆ ಕೆಮ್ಮು ಕೂಡ ಕಮ್ಮಿ ಆಗುತ್ತೆ. ಮಗು ರಾತ್ರಿ ಆರಾಮಾಗಿ ನಿದ್ದೆ ಮಾಡುತ್ತೆ. ಈ ಎಲ್ಲ ಟಿಪ್ಸ್ ನ ಬಳಸಿ ನೋಡಿ. ನಿಮ್ಗೆ ಇಷ್ಟ ಆಗಿದ್ರೆ, ಹಾಗೆ ವರ್ಕ್ ಆಗ್ತಿದೆ ಅಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ನನ್ನ ಚಾನಲ್ ಫಸ್ಟ್ ವ್ಯೂವರ್ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್.